ಸರ್ದಾರ ಬಂದ ನೋಡೋ ಗಜಗೌರ ಸಾವಿರ ಹಳ್ಳಿಯ ಸರ್ದಾರ ಬಂದ ನೋಡೋ ಗಜಗೌರ. ರುದ್ರ, ಏ ರುದ್ರ, ಯಾರಿದ್ದೀರಾ ಮನೆಯಲ್ಲಿ? ನೀನಾ? ಮನೆಯಲ್ಲಿ ಯಾರೋ ಅತಿಥಿಗಳು ಬಂದ್ರಂತ ನೋಡಕ್ ಬಂದ್ರೆ ಬೆನ್ನಿಗೆ ಬಿದ್ದ ಬೇತಾಳ ನೀನು ಬಂದಿದೀಯಾ. ಬೆಂಗಳೂರಲ್ಲಿ ಬೆನ್ನಿಗೆ ಬಿದ್ದಿದ್ದು ಸಾಲದಂತ ಎಲ್ಲಿಗೆ ಬೇರೆ ಬಂದಿದೆಯಲ್ಲ. ನಿನ್ನ ಮನಸ್ಸಿಗೆ ನಾಚಿಕೆ ಆಗುದಿಲ್ವಾ ಈ ತರ ಮನೆ ಬರೋದಕ್ಕೆ? ನಿನ್ನನ್ನೇ ಕೇಳ್ತಿದ್ದೀನಿ, ಯಾಕೆ ಇಲ್ಲಿ ಬಂದಿದ್ಯಾ? ಬರಬೇಕಾದವರ ಮನೆಗೆ ಬಂದೀನಿ ಅಂಬಿಕಾ. ಮತ್ತೊಬ್ಬರ ಮನೆಗೆ ತಪ್ಪಿ ಅಜ್ಜಡಲು ಲಜ್ಜಿಗಟ್ಟ ಪುರುಷ ನಾನಲ್ಲ. ನಾನ್ಯಾರೆಂಬುವುದನ್ನು ಇನ್ನೂ ನೀನು ಅರಿತುಕೊಂಡಿಲ್ಲ. ನೀನು ಅರಿತುಕೊಂಡರೆ ನಾನು ಬರುವ ಮುನ್ನವಾಗಿ ನನ್ನನ್ನು ಬಾಗಿಲಲ್ಲಿ ನಿಂತು ಸ್ವಾಗತ ಮಾಡಿಕೊಳ್ಳುತ್ತಿದ್ದೆ. ಅಂಬಿಕಾ, ಈ ವಿಷಯನ್ನು ತಿಳಿಲಾರದು ಇನ್ನೂ ನಿನ್ನ ದುರ್ದೈವ. ಅಂಬಿಕಾ, ಧನ್ರಾಜದಣಿ ಹತ್ತಿರ ದುಡಿಯೋನ ಮಗಳು ರುದ್ರನ ಮಗಳ ತಾನೆ? ಹೌದು. ನಿನಗೇನಾಗ್ಬೇಕು? ಅದಿರ್ಲಿ, ನೀನೇಕಿಲ್ಲಿ ಬಂದಿದ್ಯಾ? ಬರಬೇಕೆಂದು ಬಯಸಿ ಬಂದವನು ನಾನಲ್ಲ. ಬರುವ ಅವಶ್ಯಕತೆಯನ್ನು ತಂದು ಕೊಟ್ಟವನು ನಿನ್ನ ತಂದೆ. ಅಂದ್ರೆ ನಾನು ಈ ಊರಿನ ಧನ್ರಾಜದಣಿ, ಏಕೈಕ ಸುಪುತ್ರ ಮಾಂತೇಶದಣಿ. ಏನು? ನೀನು ಈ ಊರ ಧನ್ರಾಜದಣಿಯವರ ಮಗನ? ಹೌದು. ಯಾಕೆ ಅಂಬಿಕಾ, ನಿನ್ನ ಮೈಯಲ್ಲಿರುವ ಹರಿಯುವ ರಕ್ತ ಹೆಪ್ಪುಗಟ್ಟಿದ್ದೆ? ಇಲ್ಲ, ನಿಂತ ನೆಲವೇ ನಮ್ಮದಂತಾಗಿದ್ದೆ. ಅಂಬಿಕಾ, ಮಾತಾಡುವ ನಾಲ್ಗಿ ನಾಚಿಕೊಂಡಿದ್ದೆ. ಹೇಳು ಅಂಬಿಕಾ, ನಾನು ನಿನ್ನ ಪ್ರೀತಿ ಬಯಸಿದ್ದು ತಪ್ಪೈತೆ? ತಪ್ಪಾಗಿಲ್ಲ. ನಿನ್ನನ್ನು ನೋಡಿ ನನಗೆ ದುಃಖವಾಗ್ತಾ ಇದೆ. ಯಾಕೆ? 10 ಜನರಿಗೆ ಬುದ್ಧಿ ಹೇಳುವ ಶಿವಶರಣ ಮಠದಲ್ಲಿ ಪಾಠ ಹೇಳುವ ಗಿಳಿ ಹುಟ್ಟಲಿಲ್ಲವಲ್ಲ. ಎಲಬು ತಿನ್ನೋ ನಾಯಿ ಹುಟ್ಟಿತಲ್ಲ ಅಂತ ವ್ಯಥೆ ಆಗ್ತಾ ಇದೆ. ಅಂಬಿಕಾ, ನಿನ್ನ ನಾಲ್ಗೆ ಸ್ವಲ್ಪ ಹತೋಟಿನಲ್ಲಿರಲಿ. ಮನ ಬಂದಂತೆ ನುಡಿದಿದ್ದಾದರೆ ನಿನ್ನನ್ನು ನಿಂತನದ ಮೇಲೆ ನಿನ್ನ ದೇಹ ಮಣ್ಣು ಪಾಲು ಮಾಡಬೇಕು. ಅಂಬಿಕಾ, ನಾನ್ಯಾರು ಉಣ್ಣುವುದನ್ನು ಇನ್ನೂ ನೀನು ಅರಿತುಕೊಂಡಿಲ್ಲ. ನಿನ್ನಂತ 10 ಜನರಿಗೆ ಅನ್ನ ಹಾಕುವ ಪುಣ್ಯವಂತರ ಮನೆತನ ನನ್ನದು. ಅಂಬಿಕಾ, ನಾನು ಮನಸ್ಸ ಮಾಡಿದರೆ ನಿನ್ನಂತ 10 ಹೆಣ್ಣುಗಳನ್ನು ತಂದು ಸಾಲಾಗಿ ನಿಲ್ಲಿಸಬಲ್ಲೆ. ಅಂಬಿಕಾ, ಆ ಶಕ್ತಿ ನನ್ನಲ್ಲಿ ಉಂಟು. ಆದರೆ ನಿನ್ನನ್ನು ಕಟ್ಟಿಕೊಳ್ಳಬೇಕೆಂಬ ಕೆಟ್ಟ ಗುಣ ನನ್ನಲ್ಲಿ ಹಠ ಮಾಡಿ ನಿಂತಿದೆ. ಅಂಬಿಕಾ, ಹಠ ಮಾಡಿ ನಿಂತಿದೆ. ಯಾಕೆ? ನಾನು ಅಷ್ಟೊಂದು ರೂಪಸಿಯೇ? ಅಂಬಿಕಾ, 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 ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನಾಗಿ ಮಾಡಿಬಿಟ್ಟಿದೆ. ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಗನಾಗಿ ಈಜಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿ ನಿಂತಿದೆ. ಅಂಬಿಕಾ, ತುಂಬಿ ನಿಂತಿದೆ. ನಿನ್ನ ಪ್ರೀತಿಯ ಅರಮನೆಯಲ್ಲಿ ಮಹಾರಾಜನಾಗಿ ಮೆರಿಬೇಕೆಂಬ ಹೊಚ್ಚುತನ ನನ್ನ ಮನದಲ್ಲಿ ಕಿಚ್ಚಾಗಿ ಕಾಡುಕತ್ತಿದೆ. ಅಂಬಿಕಾ, ಕಿಚ್ಚಾಗಿ ಕಾಡುಕತ್ತಿದೆ. ಅಂಬಿಕಾ, ನಾನೆಷ್ಟು ನನ್ನ ಮನಕ್ಕೆ ಎಚ್ಚರ ಹೇಳಿದರೂ
ನಿತ್ಯ ಹೆಚ್ಚಾಗುತ್ತದೆ ಅಂಬಿಕಾ, ಹೆಚ್ಚಾಗುತ್ತದೆ. ನಿನ್ನ ಅಂದ ಚಂದನದ ಯೌವನದ ಹೆಬ್ಬೈಕೆ ನೋಡು ಅಂಬಿಕಾ, ಇಲ್ಲಿವರೆಗೆ ನೀನು ನನ್ನ ಕಣ್ಣಲ್ಲಿ ಆಕಾಶದಲ್ಲಿರುವ ಹಾರಾಡುವ ಹಕ್ಕಿ ಎಂದು ನಾನು ಭಾವಿಸಿಕೊಂಡಿದ್ದೆ. ಅವಳನ್ನು ತೋರಿಸುವ ಈ ಹಕ್ಕಿ ನನಗೆ ದಕ್ಕಲಾರದೆಂದು ನಾನು ತಿಳಿದುಕೊಂಡಿದ್ದು ನಿಜ. ಆದರೆ ದಕ್ಕಲಾರದ ಹಕ್ಕಿಯ ಗೂಡು ಅಂಬಿಕಾ ನನ್ನ ಮನೆಯ ಪಕ್ಕದಲ್ಲಿದ್ದೀನಂತ ನಾನು ತಿಳಿದುಕೊಂಡಿರಲಿಲ್ಲ. ಈಗ ನೀನು ನನ್ನ ಅರಮನೆಯ ಅಂಗಳದಲ್ಲಿ ನಿಂತು ಅರಗಿಣಿಯ ನೀನು. ನಿನ್ನ ಮನದಿಚ್ಛದಂತೆ ಒಪ್ಪಿದರೆ ಸರಿ, ಇಲ್ಲದೆ ಹೋದರೆ ಈ ನಿನ್ನ ಧ್ಯೇಯವನ್ನು ಕುಕ್ಕುವರಣ ಹದ್ದು ನಾನಾಗಬೇಕಾಗುತ್ತೆ. ಬಾಯಿ ಮುಚ್ಚೋ ಮೂರ್ಖ. ಮನ ಬಂದಂತೆ ಕುಕ್ಕಿ ತಿನ್ನೋಕೆ ನಾನೇನು ದೇವದಾಸ ಹಕ್ಕಿ ಅಲ್ಲ. ದೇವರಿಗಾಗಿ ಮೀಸಲಿಟ್ಟ ಪವಿತ್ರವಾದ ಹಕ್ಕಿ. ನನ್ನನ್ನು ಕುಕ್ಕಲು ಬಂದದ್ದೇ ಆದರೆ ನಿನ್ನ ರೆಕ್ಕೆಯನ್ನು ಕತ್ತರಿಸುವೆ. ನಿನಗೊಂದು ಮಾತು ಹೇಳ್ತೀನಿ, ಹೆಣ್ಣು ಒಲಿದು ಬರಬೇಕಾದ್ರೆ ಪುಣ್ಯ ಮಾಡಿರಬೇಕು. ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಕೋ. ಒಲಿದು ಬರಲಾರದ ಹೆಣ್ಣನ್ನು ಮುಟ್ಟುವುದು ಸರಿಯೇ? ಬಾವಿಯನ್ನು ನೋಡಿ ನೀರಿಗಾಗಿ ಆಸೆ ಪಡೋ ನಾಯಿ ಇದ್ದಂತೆ ಸರಿ. ಪ್ರೀತಿ ಇಲ್ಲದ ಹೆಣ್ಣನ್ನು ಬಯಸುವುದು ಉಪ್ಪು ಇಲ್ಲದ ಅಡಿಗೆಯನ್ನು ಉಂಡಂತೆ ಸರಿ. ಇನ್ನು ಮನಸ್ಸಿಲ್ಲದ ಹೆಣ್ಣನ್ನು ಅತ್ಯಾಚಾರ ಮಾಡುವುದು ಗಟಾರದಲ್ಲಿ ಇರುವ ನೀರಿಗೆ ಗಂಧದ ಹೆಣ್ಣನ್ನು ಸುರಿದಂತೆ ಸರಿ. ಈ ಮಾತನ್ನು ನೀನು ಅರಿತುಕೊಂಡರೆ ಮಾನವನಂತನಾಗಿ ಬದುಕ್ತೀಯ. ಇಲ್ಲದಿದ್ರೆ ನನ್ನ ಕೈಯಲ್ಲೇ ಹೆಣವಾಗಿ ಹೋಗ್ತೀಯೋ ಕುಲಪಾತಕ. ಬಾಯಿಗೆ ಬಂದಂತೆ ಬಗಳಿದಾದರೆ ನನ್ನ ಕೋಪದ ಪಿತ್ತ ನೆತ್ತಿಗೆರುವುದು. ಅಂಬಿಕಾ, ನೀನೆಷ್ಟೇ ಹೇಳಿದರೂ ಅವು ನನ್ನ ಹೃದಯದಲ್ಲಿ ಭದ್ರವಾಗಿ ನಿಲ್ಲಲಾರದು. ಈಗ ನಾನು ಒಂದೇ ನಿರ್ಧಾರ ಮಾಡಿದ್ದೇನೆ. ಒಲಿದು ಬರಲಾರದ ಹೆಣ್ಣನ್ನು ಬೆನ್ನು ಹತ್ತದಿದ್ದರೆ ಓಡುವ ಜಿಂಕೆಯನ್ನು ಭೇಟಿಯಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಪ್ರೀತಿ ಇಲ್ಲದ ಹೆಣ್ಣನ್ನು ಭೋಗಿಸದಿದ್ದರೆ ಅಮೃತ ಉಂಡಂತೆ ಸರಿ. ನನ್ನ ಪಾಲಿಗೆ ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾಗದಾದರೆ ಹಠ ಮಾಡುವ ಕುದುರೆಯನ್ನು ತಂದು ರಥಕ್ಕೆ ಕಟ್ಟಿ ಚಾಟಿದಿಂದ ಹೊಡೆದು ಸವಾರಿ ಮಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಅಂಬಿಕಾ, ಮಾತು ಮುಂದುವರಿಸಿದರೆ ವೈರತ್ವ ಬೆಳೆಯುತ್ತದೆ. ವೈರತ್ವ ಬೆಳೆದಂತೆ ವಿರಸ ಹುಟ್ಟುತ್ತದೆ. ವಿರಸ ಹುಟ್ಟಿದಂತೆ ಸರ್ವನಾಶಕ್ಕೆ ಮೂಲವಾಗುತ್ತದೆ. ಸರ್ವನಾಶವಾದರೂ ಯಾರಿಗೂ ಉಪಯೋಗಲಾರದು. ಅಂಬಿಕಾ, ಈ ಸಮಯದಲ್ಲಿ ನಾವಿಬ್ಬರು ಸರಸವಾಡದ ಉತ್ತಮ ಅವಕಾಶ ಅಂತ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹೌದಾ? ಹೌದು. ಮಿಸ್ಟರ್ ಮಾಂತೇಶ, ನಾನು ನಿನಗೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀಯಾ? ಕೇಳು, ಅದಕ್ಕೇನಂತೆ? ಮಾನವರು ಹೊಟ್ಟೆ ಹಸ್ದಾಗ ಹೊಟ್ಟೆಗೆ ಏನ್ ತಿಂತಾರೆ? ಅಂಬಿಕಾ, ಇದು ಎಂತ ಪ್ರಶ್ನೆ ಅಂಬಿಕಾ. ಹಸಿದವನು ಹೊಟ್ಟಿಗೆ ಅನ್ನವನ್ನೇ ತಿನ್ನುತ್ತಾನೆ. ಅನ್ನವನ್ನು ತಿನ್ನೋದನ್ನ ಬಿಟ್ಟು ಸೆಗಣಿ ತಿಂದು ಬದುಕುವುದಲ್ಲ. ಅಂಬಿಕಾ, ಹಸಿದವನು ಹೊಟ್ಟಿಗೆ ಅನ್ನವನ್ನೇ ತಿನ್ನುತ್ತಾನೆ. ಅನ್ನವನ್ನು ತಿನ್ನುವುದನ್ನು ಬಿಟ್ಟು ಸೆಗಣಿಯನ್ನು ಎಂದೂ ತಿನ್ನಲಾರೆ.
ಈಗ ನೀನು ತಿನ್ನುತ್ತಿರುವುದು ಸೆಗಣಿನೇ. ನೋಡು, ಹೊಟ್ಟೆ ಹಸಿದಾಗ ಅನ್ನ ಬೇಕು, ಗಂಡಿಗೊಂದು ಹೆಣ್ಣು ಬೇಕೆಂಬ ಬ್ರಹ್ಮ ಒಂದು ಹೆಣ್ಣನ್ನು ಸೃಷ್ಟಿಸಿ ಹೆಂಡತಿನಾಗಿ ಮಾಡಿದ್ದಾನೆ. ಅದನ್ನು ಅರಿತುಕೊಳ್ಳದೆ ಬೇರೆ ಹೆಣ್ಣಿಗೆ ಕಣ್ಣಾಕುದಾದ್ರೆ ನೀನು ಸೆಗಣಿ ತಿಂದಂತೆ ಸರಿ. ಸಾಕು, ನಿಲ್ಲಿಸು ನಿನ್ನ ವೇದಾಂತ. ಅಂಬಿಕಾ, ನಿನ್ನ ತತ್ವವನ್ನು ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ. ಈಗ ನಾನು ಒಂದೇ ನಿರ್ಧಾರ ಮಾಡಿದ್ದೇನೆ, ಎರಡರಲ್ಲಿ ಒಂದಾಗಲೇಬೇಕು. ಏನಾಗಬೇಕು? ನಿನ್ನ ಯೌವನದ ಅಂಗಳದಲ್ಲಿ ಮಂಗನಾಗಿ ನಿನ್ನ ಅಂದ ಚಂದವನ್ನು ಉಣಬೇಕು ಒಂದು. ಅಂಬಿಕಾ, ನನ್ನ ಕೈಯಿಂದ ನಿನ್ನ ಪ್ರಾಣ ಕಳೆದುಕೊಳ್ಳಬೇಕು ಒಂದು. ಇವತ್ತು ಯಾರ ದೈವದಲ್ಲಿ ದುರಂತ ಹೊರಸಿದೆ ಕಾಯ್ದು ನೋಡಬೇಕು. ಅಂಬಿಕಾ, ಇನ್ನು ಹೆಚ್ಚು ಸಮಯ ನಿನಗಿಲ್ಲ, ಸ್ವಲ್ಪ ವಿಚಾರಿಸು. ಇವನು ಒಂದು ನಿರ್ಧಾರ ಮಾಡಿಕೊಂಡೇ ಬಂದಿದ್ದಾನೆ. ಇವನಿಗೆ ಎದುರುತ್ತರವಾಗಿ ನೀಡಿ ನಾನು ಇನ್ನು ಶತ್ರುವಾದರೆ ನನ್ನ ಜೀವಕ್ಕೆ ಅಪಾಯವಾಗುತ್ತೆ. ಬುದ್ಧಿವಂತಿಕೆಯಿಂದ ಇವನ ಹತ್ರ ಹೇಗಾದ್ರೂ ಮಾತಾಡಿ ಇಲ್ಲಿಂದ ಪಾರಾಗಲೇಬೇಕು. ಮಂತೇಶ, ನೀವು ನನ್ನನ್ನು ಇಷ್ಟು ಪ್ರೀತಿಸ್ತಿದ್ದೀರಾ ಅಂತ ನಾನು ಯಾವತ್ತೂ ಅನ್ಕೊಂಡೇ ಇರಲಿಲ್ಲ. ನನಗೋಸ್ಕರ ಪ್ರಾಣ ಕೊಡೋಕ್ಕೂ ನೀವು ಸಿದ್ಧವಾಗಿದ್ದೀರಾ. ನಿಮ್ಮಂತ ಪ್ರೀತಿನ ನಾನು ಅರಿತುಕೊಳ್ಳದೆ ತಪ್ಪಾಗಿ ಮಾತಾಡದೆ. ನಾಳೆ ಬೇಕಾದ್ರೆ ನನ್ನ ಮದುವೆ ನಿಂತೋಗ್ಲಿ, ಆದ್ರೆ ನಮ್ಮಿಬ್ಬರ ಪ್ರೀತಿ, ಪ್ರೇಮ, ಪ್ರಣಯ ಹಿಂದೆ ಪ್ರಾರಂಭವಾಗ್ಲಿ. ಅಂಬಿಕಾ, ಈ ಮಾತು ಸತ್ಯವೇನು ಅಂಬಿಕಾ? ಇದರಲ್ಲಿ ಮೋಸವೇನಿಲ್ಲ ತಾನೇ? ಮೋಸ ಮಾಡುವ ಅವಶ್ಯಕತೆ ಇಲ್ಲ. ಮೋಸ ಮಾಡಿದ್ರೆ ನಿಮ್ಮಂತವ್ರು ನನಗೆ ಸಿಗುತ್ತಾ? ಇಲ್ಲ, ನಿಮ್ಮಂತವ್ರು ಸಿಗ್ಬೇಕಾದ್ರೆ ನಾನು ಪುಣ್ಯ ಮಾಡಿರ್ಬೇಕಲ್ಲ. ಹಾಗಾದರೆ ಪ್ರಾರಂಭ ಆಗಲಿ ನಮ್ಮಿಬ್ಬರ ಪ್ರೇಮದ ಪ್ರಯಾಣ. ಸಂಗಾತಿ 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 ನಗುಬಾ ಮಲ್ಲಿಗೆ ನೀ ಬಡಿಬಾ ಮೆಲ್ಲನೆ, ನಗುಬಾ ಮಲ್ಲಿಗೆ ನೀ ಬಡಿಬಾ ಮೆಲ್ಲನೆ, ನೀನೇ ಮಿನುಗುತ್ತಾನೆ ನಿನ್ನ ಮಗುವ ತೋರೆ, ನೀನೇ ಮಿನುಗುತ್ತಾನೆ ನಿನ್ನ ಮಗುವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ, ನೀನೇ ಚಂದ್ರಮಾ ನಿನ್ನ ಪೂರ್ಣಿಮಾ, ನೀನೇ ಚಂದ್ರಮಾ ನಿನ್ನ ಪೂರ್ಣಿಮಾ. ಸಂಗಾತಿಯೇ
ಮಹಾಂತೇಶ್, ಈಗ ನೆನೆಸ್ಕೊ ನಿನ್ನ ಮನೆ ದೇವರನ್ನ. ನೋಡು, ಈಗ ನನ್ನದು ಒಂದೇ ನಿರ್ಧಾರ. ಒಂದು, ನೀನು ನನ್ನ ಕೈಯಲ್ಲಿ ಬದುಕಬೇಕು, ಇಲ್ಲ ನಿನ್ನ ಜೀವವನ್ನು ಉಳಿಸ್ಕೊಂಡು ಎಲ್ಲಿಂದ ಹೊರಟು ಹೋಗ್ತಾ ಇರಬೇಕು. ಹಾ ಅಂಬಿಕಾ, ನಾನು ಹೊರಟು ಹೋಗುತ್ತೀನಿ, ಆದರೆ ದಯವಿಟ್ಟು ಗುಂಡಾರಿಸಬೇಡ ಅಂಬಿಕಾ. ಯಾಕೆ? ದಯವಿಟ್ಟು ಗುಂಡಾರಿಸಬೇಡ. ಅದು ಅದೋ ಅಲ್ಲಿ ಯಾರು? ಯಾರು ನೆನಪಿಸಿಕೊಳ್ಳಬೇಕು ಮನೆಯ ದೇವರನ್ನು? ಅಂಬಿಕಾ, ಚೇಳಿನ ವಿದ್ಯೆ ಕಲಿಯದೆ ಹಾವಿನ ಹುತ್ತಿಗೆ ಎಂದೂ ಕೈ ಹಾಕಬಾರದು. ಎಷ್ಟಾದರೂ ನೀನೊಂದು ಹೆಣ್ಣು. ಹೆಣ್ಣಿನ ಬುದ್ಧಿ ಮೊಳಕಾಲೆ ತೆಳಿಗೆ ತೋರಿಸಿ, ತೆಳಿಗೆ ಅನ್ನುವ ಮಾತಿಗೆ ನೀನೇ ಸಾಕ್ಷಿ. ಅಂಬಿಕಾ, ಈಗ ನನ್ನ ಕೈಯಿಂದ ನಿನ್ನ ಪ್ರಾಣ ಉಳಿಯಲಾರದು. ಜಗವೇ ಬಂಧುರದ ರಂಗ, ಬೇಗ ಇಲ್ಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ. ಗಡ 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 ಗುಡು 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 ಗುಡು, ಗಡ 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 ಗುಡು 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 ಗುಡು, ವೀರಭದ್ರ. ಅಂಬಿಕಾ ಅಂಬಿಕಾ ಅಂಬಿಕಾ, ಇವತ್ತು ಈ ಮನ್ಮಥನಿಂದ ನಿನ್ನ ಅಭಿಷೇಕ. ಬಹುದಿನಗಳ ಹಂಬಲನ್ನು ಇಂದು ನಾನು ಗೆದ್ದುಕೊಂಡೆ. ನಿನ್ನ ಯೌವನದ ಹೊಳಿಯಲ್ಲಿ ಅಂಬಿಗನಾಗಿ. ಅಂಬಿಕಾ, ನಿನ್ನ ಮನ ಮುಟ್ಟಿದ ಮೊದಲನೇ ಪುರುಷ ನಾನು. ಅಂಬಿಕಾ ಅಂಬಿಕಾ ಅಂಬಿಕಾ, ನಾಳೆ ನಿನ್ನ ಮದುವೆ ನಡೆಯೋದು ಆ ಅರವಿಂದನ ಜೊತೆ. ಆದರೆ ಇಂದು ನಿನ್ನ ಪ್ರಥಮ ರಾತ್ರಿ ಮುಗಿಯಿತು ಈ ಮಹಾಂತೇಶನ ಜೊತೆ.